बेंगलुरु में बारिश ने मचाई तबाही, निर्माणाधीन इमारत गिरी। आईएमडी की भविष्यवाणी के अनुसार शहर को अगले दो दिन बारिश का सामना करना होगा। बेंगलुरु, भारत की सिलिकॉन वैली पिछले चार दिनों से मध्यम से भारी बारिश का सामना कर रही है। भारत मौसम विज्ञान विभाग आईएमडी ने मंगलवार को बेंगलुरु के लिए येलो अलर्ट जारी किया। उत्तर बेंगलुरु में लगातार बारिश के कारण हेनूर के पास एक निर्माणाधीन इमारत ढह गई। कई लोग मलबे के अंदर फंसे होने की आशंका है, जिनमें से कम 16 श्रमिक मलबे के नीचे फंसे होने की खबर है। उनमें से एक, जो कि घायल हो गया था, घटना के बाद भागने में सफल रहा। येलाहांका के आसपास कई क्षेत्र जलमग्न हो गए हैं। येलाहांका में केंद्रीय विहार एक नदी जैसा दिख रहा है, जिसमें कमर तक पानी भरा है। बचाव कर्मियों ने लोगों को कश्ती में निकालने का काम किया। मौसम विभाग के अनुसार बेंगलुरु में 25 अक्टूबर तक बारिश जारी रहने की संभावना है। 26 अक्टूबर से शहर में बादल छाए रहेंगे। अधिकतम तापमान लगभग 28 डिग्री सेल्सियस और न्यूनतम 20 डिग्री सेल्सियस के आसपास रहेगा। बारिश के कारण बेंगलुरु में कई अपार्टमेंट के निवासियों को 8 दिनों के लिए स्थानांतरित होने के लिए कहा गया है, क्योंकि बारिश का पानी परिसर में भर गया है, जिससे निवासियों की सुरक्षा खतरे में पड़ गई है। उपमुख्यमंत्री डीके शिवकुमार ने कहा कि 600 परिवारों को केंद्रीय विद्यालय और टाटा नगर से स्थानांतरित किया जा रहा है। एसडीआरएफ और एनडीआरएफ की 5 टीमें सहायता के लिए तैनात की गई हैं। हम नालियों की सफाई के लिए 20 से 25 एचपी मशीनों का उपयोग कर रहे हैं और 20 स्थानों से पानी निकाला जा रहा है। हमारी टीमें दिन रात काम कर रही हैं। पश्चिमी और दक्षिणी हिस्सों में अधिक समस्याएं आ रही हैं। दसराहली में एक टैंक फट गया है और महादेवपुरा क्षेत्र के 5 स्थानीय प्रभावित हुए हैं, शिवकुमार ने कहा। हमारी टीम पिछले 48 घंटों से बारिश प्रभावित क्षेत्रों में राहत कार्य में लगी हुई है। इस समय राहत कार्य करना मेरे व्यक्तिगत दौरे से अधिक महत्वपूर्ण है, शिवकुमार ने कहा। बीजेपी ठीक है सर, डीसीएम और येलो बंद इल्ला वे भेटी कोटिल्ला काने ಆಗಿದ್ದಾರೆ ಅಂತ ಹೇಳಿದರು ಸರ್ काने ಆಗಿದ್ದಾರೆ ಡಿಸಿಎಂ ಆಫೀಸರ್ಸ್ಗೆ ನಾನು ಕಂಪ್ರೆಸ್ ಮಾಡಕ್ಕೆ ನಾನು 24 ಅವರ್ಸ್ 48 ಅವರ್ಸ್ ಇದೆ ಫೀಲ್ಡಲ್ಲಿ ಇದ್ದಾರೆ ಮುಂದೇನೆ ಮಾಡಿ ಈಗ ರಿಲೀವ್ ಮಾಡಕ್ಕೆ ಚೌಸಂದ್ರ ಚೌಡೇಶ್ವರಿ ನಗರದಲ್ಲಿ 150 ಎಂಎಂ ಬಿದ್ದಿದೆ ಅಂದರೆ 1500ರಷ್ಟು ಜಾಸ್ತಿ ಕೆಲವು ಕಡೆ ಎಲ್ಲ 300% ಇನ್ಕ್ರೀಸ್ ಆಗಿದೆ ಈಗಾಗಲೇ ನಮ್ಮ ಆಫೀಸರ್ಸು ಬಂದು ಕಂಪ್ಲೀಟ್ ಇದೆ ರಿಪೋರ್ಟ್ ಕೊಟ್ಟಿದ್ದಾರೆ ಎಲ್ಲೆಲ್ಲಿ ಏನೇನಾಗಿದೆ ಅಂತ ನಾವು ಎಲ್ಲರಿಗೂ ಗೈಡೆನ್ಸ್ ಮಾಡಿದ್ದೀವಿ ಕೆಲವೆಲ್ಲ ಶಿಫ್ಟ್ ಮಾಡಿಕೊಡಿ ಅಂತ ನೀರಿನ ಸುಮಾರು 604 ಫ್ಯಾಮಿಲಿಗಳನ್ನು ಕೇಂದ್ರ ವಿದ್ಯಾಲಯ ಟಾಟಾನಗರದಿಂದ ಅವ್ರಿಗೆ ಶಿಫ್ಟ್ ಮಾಡ್ಕೊಳಕ್ಕೆ ಹೇಳ್ತೀವಿ 5 SDRF NDRF ಟೀಮು ಈಗಾಗಲೇ ಡಿಪ್ಲಾಯ್ ಆಗಿ ಕೆಲಸ ನಡೀತಾ ಇದೆ ಅಪಾರ್ಟ್ಮೆಂಟು ಕೆಲವು 8 ದಿನ ಕ್ಲೋಸ್ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ ನೀರು ತೆಗೆದು ಸುಮಾರು 20-25 HP ಪಂಪ್ ಹಾಕ್ಬಿಟ್ಟು ಡ್ರೈನೇಜ್ ಕ್ಲೀನ್ ಮಾಡಿ 20 ಕಡೆ ಪಂಪ್ಗಳು ನೀರನ್ನ ಈಚೆ ತೆಗಿತಾ ಇದ್ದಾರೆ ನಾನು ವಿಸಿಟ್ ಮಾಡೋದೆ ದೊಡ್ಡದಲ್ಲ ನಾನು ವಿಸಿಟ್ ಮಾಡಿದ್ರೆ 10 ಫೀಟ್ ಎಸ್ಟಾಬ್ಲಿಷ್ಮೆಂಟು ಮೀಡಿಯಾ ಎಲ್ಲ ಇರ್ತದೆ ಪಬ್ಲಿಸಿಟಿ ಸಿಗ್ತದೆ ಅದಕ್ಕೆ ಪಬ್ಲಿಸಿಟಿ ಇಂಪಾರ್ಟೆಂಟ್ ನಾನು ಸಪ್ರೇಟ್ ಒಂದು ಟೀಮ್ ಹೇಳಿದ್ದೀನಿ ಎಲ್ಲೆಲ್ಲಿ ಇಂಥ ಸಂದರ್ಭ ಬರ್ತದೆ ಅದಕ್ಕೆಲ್ಲ ಮುಂದಕ್ಕೆ ನಾವು ಗೌರ್ಮೆಂಟ್ ಸೊಲ್ಯೂಷನ್ ಮಾಡಲಿಕ್ಕೋಸ್ಕರ ನೀವು ಐಡೆಂಟಿಫೈ ಮಾಡಿ ಅಂತ ಹೇಳ್ತೀವಿ ಅವರು ಐಡೆಂಟಿಫೈ ಮಾಡಿ ಅದೇ ಒಂದು ಸಪ್ರೇಟ್ ಟೀಮು ರಿಪೋರ್ಟ್ ಕೊಡಬೇಕು ಪ್ರತಿಯೊಂದು ಕೂಡ ರಿಪೋರ್ಟ್ ಕೊಡಬೇಕು ಪ್ರಕೃತಿ ಬಂದರೆ ಏನು ಮಾಡೋಕ್ಕೆ ಇದೊಂದೇ ಅಲ್ಲ ದುಬೈಲೋ ನೀವೆಲ್ಲ ಮಾಧ್ಯಮ ಗಮನಿಸಿರ್ಬೋದು ನೀವೇ ಹೇಳ್ತಾ ಇದ್ದೀವಿ ದುಬೈಲಿ ಯಾವ ರೀತಿ ಆಗ್ತಾ ಇದೆ ಡೆಲ್ಲಿಲಿ ಯಾವ ರೀತಿ ಆಗ್ತಾ ಇದೆ ಡೆಲ್ಲಿಲಿ ಒಂದು ರೀತಿ ನಮ್ಮ ಪೊಲ್ಯೂಷನ್ ತೊಂದರೆ ಆಯ್ತು ದುಬೈಲೇ ನೀರು ಬರಗಾಲ ಪ್ರದೇಶದಲ್ಲಿ ಅತಿ ಹೆಚ್ಚು ನೀರು ಬರ್ತಿರೋದನ್ನ ನೀವೆಲ್ಲ ನೋಡ್ತಾ ಇದ್ದೀವಿ ಹಂಗೆ ರಾಷ್ಟ್ರದ ಅನೇಕ ರಾಜ್ಯಗಳಲ್ಲಿ ಈ ರೀತಿ ಪರಿಸ್ಥಿತಿ ಆಗ್ತಾ ಇದೆ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ ಪ್ರಕೃತಿನ ಯಾರು ನಿಲ್ಸೋಕ್ಕಾಗಲ್ಲ ಬಟ್ ವಿ ಆರ್ ದೇರ್ ನಮ್ಮ ಇಡೀ ಟೀಮ್ಗೆ ನಾನು ನಿನ್ನೆ ರಾತ್ರಿ ಎಲ್ಲ ನನ್ನ ಪ್ರತಿಯೊಂದು ಕಡೆನೇ ಎಲ್ಲೆಲ್ಲಾಗಿದೆ ಏನು ಅಂತ ಎಲ್ಲ ನಾನು ರಿವ್ಯೂ ಮಾಡಿದ್ದೀನಿ ಅಂತ ನಾನು ತಗೊಳಕ್ಕೆ ಹೋಗಿದ್ದೀನಿ ಮಳೆಗೆ
ಕೆಲಕರೆಯಿಂದ ಬರಬೇಕಾದ್ರೆ ನಾನು ಬದಲಾಗ್ಬಿಟ್ಟಿದ್ದೀನಿ. ಇದರಿಂದ ನೆಲಮಂಗಲ ರೋಡ್ ಬರಬೇಕಾದ್ರೆ ಬ್ರಿಡ್ಜ್ ಮೇಲೇ ಎರಡು ಅಡಿ ನೀರು ಸಮಸ್ಯೆ ಇದೆ, ಅದು ಸಾಲ್ವ್ ಔಟ್ ಮಾಡಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವೆಸ್ಟ್ ವೆಸ್ಟ್ ಪೋರ್ಷನ್ನಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಆಮೇಲೆ ಅಲ್ಲಿ ಮಾದೇವಪುರ ಏರಿಯಾಲು ಸ್ವಲ್ಪ ಜಾಸ್ತಿ ಇದೆ. ವಿಶೇಷವಾಗಿ ದಾಸರಳ್ಳಿ ಏರಿಯಾಲಿ ಒಂದು ಟ್ಯಾಂಕ್ ಕೂಡ ಒಡೆದೋಗಿದೆ, ಟ್ಯಾಂಕ್ ಕೂಡ ಒಡೆದೋಗಿದೆ. ಮಾದೇವಪುರ ಝೋನಲ್ಲಿ 5 ಲೇಔಟ್ಗಳು, ಬಸು ಸಮಿತಿ, ಟಾಟಾ ನಗರ, ರುದ್ರಪ್ಪ ಲೇಔಟು, ವೈನಂದ ಲೇಔಟು, ಆಂಜನೇಯ ಲೇಔಟು, ಚಿಕ್ಕೂಟ ಅಪಾರ್ಟ್ಮೆಂಟು, ರಮಣಶ್ರೀ ಕ್ಯಾಲಿಫೋರ್ನಿಯಾ, ಸುರಭಿ ಲೇಔಟು, ಸೋಮೇಶ್ವರ ಲೇಔಟು, ಕನಕ ನಗರ, ಇದೆಲ್ಲ ಭಾಳ ಎಫೆಕ್ಟ್ ಆಗಿದೆ. ಅದೆಲ್ಲ ದಾಖಲೆಗಳು ನಮ್ಮ ಅಧಿಕಾರಿಗಳು ರಿಪೋರ್ಟ್ ಮಾಡ್ತಾರೆ, ಈಗ ಬೇರೆ ಹೋಗಿ ರಿಲೀವ್ ಮಾಡ್ತಾರೆ. ಸೊ ಏನೇ ಇದ್ರು ನಾವು ಗಮನಿಸ್ತೀವಿ.